ಲೋಕಸಭೆ ಚುನಾವಣೆಗೆ ದೇವೇಗೌಡರ ತವರಲ್ಲಿ ಜೆಡಿಎಸ್ ರಣಕಹಳೆಯನ್ನು ಮೊಳಗಿಸಿದೆ. ಹಾಸನದಲ್ಲಿ ಪಕ್ಷದ ಕಾರ್ಯಕರ್ತರು ಮತ್ತು ಮುಖಂಡರ ಸಮಾವೇಶವನ್ನು ನಡೆಸಲಾಗ್ತಾ ಇದೆ. ಸಮಾವೇಶದಲ್ಲಿ ದೇವೇಗೌಡರು, ಸಚಿವ ರೇವಣ್ಣ ಹಾಗೂ ಶಾಸಕರು ಭಾಗಿಯಾಗಿದ್ದಾರೆ. ಲೋಕಸಭೆ ಚುನಾವಣೆಗೆ ಪ್ರಜ್ವಲ್ ಅಭ್ಯರ್ಥಿ ಅಂತ ಹೇಳಿ ಈಗಾಗಲೇ ದೇವೇಗೌಡರು ಘೋಷಣೆ ಕೂಡ ಮಾಡಿದ್ದಾರೆ. ಸಮಾವೇಶದಲ್ಲಿ ತಾತ ಹಾಗೂ ಅಪ್ಪನ ಕಾಲಿಗೆ ಪ್ರಜ್ವಲ್ ರೇವಣ್ಣ ನಮಸ್ಕರಿಸಿದ್ದಾರೆ. ಇದಕ್ಕಿಂತ ಮುಂಚಿತವಾಗಿ ಸಾಕಷ್ಟು ಚುನಾವಣೆಗಳಲ್ಲಿ ದೊಡ್ಡ ಚರ್ಚೆ ಆಗಿತ್ತು. ವಿಧಾನಸಭಾ ಚುನಾವಣೆಯಲ್ಲಿಯೇ ಪ್ರಜ್ವಲ್ ರೇವಣ್ಣ ಸ್ಪರ್ಧೆ ಮಾಡ್ತಾರೆ. ಬೇಲೂರು ಟಿಕೆಟ, ರಾಜರಾಜೇಶ್ವರಿ ನಗರದ ಟಿಕೆಟ್ ಇಲ್ಲಿ ಕೊಡ್ತಾರೆ ಅವ್ರಿಗೆ. ಈ ರೀತಿ ಸಾಕಷ್ಟು ಚರ್ಚೆ ಆಗಿತ್ತು, ಅದರ ಟಿಕೆಟ್ ಸಿಕ್ಕಿರಲಿಲ್ಲ. ಸ್ವಲ್ಪ ಮಟ್ಟಿಗೆ ಮುನಿಸು, JDS ಪಕ್ಷದ ಬಗ್ಗೆ ಒಂದಷ್ಟು ಮಾತುಗಳು ಎಲ್ಲವೂ ಆಗಿತ್ತು. ಆದರೆ ಇದೀಗ ಲೋಕಸಭಾ ಚುನಾವಣೆಗೆ ನಿನಗೆ ಟಿಕೆಟ್ ಕೊಡಿಸ್ತೀನಪ್ಪ ಅಂತೇಳಿ ದೇವೇಗೌಡರು ಏನು ಮಾತನಾಡಿದ್ರು, ನನ್ನ ಕ್ಷೇತ್ರ ಹಾಸನವನ್ನೇ ಬಿಟ್ಕೊಡ್ತೀನಿ ಅಂತ ಮಾತನಾಡಿದ್ರು. ಅದೇ ಪ್ರಕಾರವಾಗಿ ದೇವೇಗೌಡರು ತಮ್ಮ ಮೊಮ್ಮಗ ಪ್ರಜ್ವಲ್ ರೇವಣ್ಣ ಹಾಸನದ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಿಂದ ಘೋಷಣೆ ಮಾಡಿದ ಮೇಲೆ, ತಾತ ನಿಮ್ಮ ಆಶೀರ್ವಾದ ನನಗಿರಲಿ, ಅಪ್ಪ ನನಗೆ ಆಶೀರ್ವಾದ ಮಾಡಿ ಅಂಥೇಳಿ ಪ್ರಜ್ವಲ್ ಅವರ ಕಾಲಿಗೆ ಎರಗಿ ಆಶೀರ್ವಾದವನ್ನು ಪಡ್ಕೊಂಡಿದ್ದಾರೆ. ವೇದಿಕೆ ಮುಂಭಾಗ ಕಾರ್ಯಕರ್ತರ ಜೊತೆ ಕುಳಿತುಕೊಂಡಿದ್ದಾರೆ ಕೂಡ ಪ್ರಜ್ವಲ್ ರೇವಣ್ಣ. ಈ ರೀತಿ ಅನೌನ್ಸ್ ಆದ ತಕ್ಷಣವೇ ಪ್ರಜ್ವಲ್ ರೇವಣ್ಣ ಅಪ್ಪನ ಹಾಗೂ ತಾತನ ಕಾಲಿಗೆ ಬಿದ್ದು ಆಶೀರ್ವಾದವನ್ನು ಪಡ್ಕೊಂಡಿದ್ದಾರೆ. ಇಡಸ್ಕೊಳ್ಳಿಕೆ ಪ್ರತಿನಿಧಿ ಹರೀಶ್ ಸಂಪರ್ಕದಿದ್ದಾರೆ. ಹರೀಶ್, ಪ್ರಜ್ವಲ್ ರೇವಣ್ಣ ಸಾಕಷ್ಟು ಸುಮಾರು ಒಂದೂವರೆ ವರ್ಷದಿಂದ ನಾವು ಅಬ್ಸರ್ವ್ ಮಾಡಿದ್ರು ಕೂಡ ಟಿಕೆಟ್ ವಿಚಾರಕ್ಕೇ ಒಂದಷ್ಟು ಮುನಿಸುಗಳು ಕೂಡ ಇತ್ತು. ಈಗೆಲ್ಲವೂ ಸಾಲವಾದಂತೆ ಇದೆ. ತಾತ ಮತ್ತು ಮಗನ ಕಾಲಿಗೆ ಬಿದ್ದು ಆಶೀರ್ವಾದವನ್ನು ಪಡ್ಕೊಂಡಿದ್ದಾರೆ. ಹೇಗೆ ನಡೀತಾ ಇದೆ ಈ ಸಮಾರಂಭ ಅಂತ? ಹೌದು ರಮಾಕಾಂತ್, ಪ್ರಜ್ವಲ್ ರೇವಣ್ಣ ಈ ಹಿಂದೆ MLA ಅಭ್ಯರ್ಥಿ ಆಗ್ತಾರೆ, MLA ಆಗ್ತಾರೆ ಅನ್ನುವಂತಹ ಸಾಕಷ್ಟು ಚರ್ಚೆಗಳು ಸಹ ನಡೀತಾ ಇದ್ವು. ಆದ್ರೆ ಈಗ MP ಅಭ್ಯರ್ಥಿ ಆಗುವ ಒಂದು ಸದಾವಕಾಶ ಪ್ರಜ್ವಲ್ ಅವರಿಗೆ ಸಿಕ್ಕಿರುವಂತಹದ್ದು. ಹಾಸನ ಲೋಕಸಭಾ ಕ್ಷೇತ್ರವನ್ನ ತಮ್ಮ ಮೊಮ್ಮಗನಿಗೆ ತ್ಯಾಗ ಮಾಡಿದ್ದಾರೆ HD ದೇವೇಗೌಡರು. ಇದು ಸಾಕಷ್ಟು ಚರ್ಚೆಗೂ ಸಹ ಈ ಹಿಂದೆಯೂ ಸಹ ಚರ್ಚೆ ಆಗಿತ್ತು. ಪ್ರಜ್ವಲ್ ರೇವಣ್ಣ ಅವರಿಗೆ ಮುಂದೆ ಯಾವ ರೀತಿ ಒಂದು ರಾಜಕೀಯ ಭವಿಷ್ಯವನ್ನು ರೂಪಿಸ್ತಾರೆ ಅಂತಕ್ಕಂಥದ್ದು. ಈಗ ಒಂದು ರಾಜಕೀಯ ಭವಿಷ್ಯವನ್ನು ರೂಪಿಸಲಿಕ್ಕೆ ಸದಾ HD ದೇವೇಗೌಡರೇ ತಮ್ಮ ಮೊಮ್ಮಗನಿಗೆ ಹಾಸನ ಲೋಕಸಭಾ ಕ್ಷೇತ್ರವನ್ನು ಬಿಟ್ಕೊಟ್ಟಿರುವಂತಹದ್ದು. ಅದರ ಆರಂಭವಾಗಿ ಇಂದು ಕಾರ್ಯಕರ್ತರ ಸಮಾವೇಶ ನಡೀತಾ ಇದೆ. ಹಾಸನದ ಕಲ್ಯಾಣ ಮಂಟಪದಲ್ಲಿ ಕಾರ್ಯಕರ್ತರ ಸಮಾವೇಶ ನಡೀತಾ ಇದೆ. ಹಾಸನ ಜಿಲ್ಲೆಯ JDS ಶಾಸಕರು ಇದ್ದಾರೆ. ಈ ಒಂದು ಸಂದರ್ಭದಲ್ಲಿ MP ಅಭ್ಯರ್ಥಿ ಆಗಿರುವಂತಹ MP ಅಭ್ಯರ್ಥಿ ಆಗಿರುವಂತಹ ಪ್ರಜ್ವಲ್ ರೇವಣ್ಣ ಅವರು ತಾತ ಮತ್ತು ತಂದೆಯ ಆಶೀರ್ವಾದವನ್ನ ಈ ಒಂದು ಕಾರ್ಯಕರ್ತರ ಸಮಾವೇಶದಲ್ಲಿ ಬಹಳ ಪಡೆದ್ರು. ಜೊತೆಗೆ ಒಂದು ವಿಭಿನ್ನ ರೀತಿಯಲ್ಲಿ ಈಗ ಕಾರ್ಯಕರ್ತರ ಜೊತೆಯಲ್ಲಿ MP ಅಭ್ಯರ್ಥಿ ಆಗಿರುವಂತಹ ಪ್ರಜ್ವಲ್ ರೇವಣ್ಣ ಅವರು ವೇದಿಕೆಯಲ್ಲಿ ಆಸೀನರಾಗಿಲ್ಲ, ಅದರ ಬದಲಾಗಿ ಕಾರ್ಯಕರ್ತರ ಜೊತೆಯಲ್ಲಿ ಕುಳಿತುಕೊಂಡಿದ್ದಾರೆ. ಒಂದು ಸಾಮಾನ್ಯ ಕಾರ್ಯಕರ್ತನ ರೀತಿಯಲ್ಲಿ ಈಗ ಕಾರ್ಯಕರ್ತರ ಜೊತೆಯಲ್ಲಿ ಕುಳಿತಿರುವಂತಹದ್ದು ಒಂದು ವಿಭಿನ್ನವಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಜೊತೆಗೆ ಈ ಒಂದು ಆಶೀರ್ವಾದ ನೀಡಿದ್ದಕ್ಕೆ ಅಂದ್ರೆ ಅವಕಾಶವನ್ನು ನೀಡಿದ್ದಕ್ಕೆ ಕಾರ್ಯಕರ್ತರ ಸಮಾವೇಶದಲ್ಲಿ ಬಂದಂತಹ ಮೊದಲಿಗೆ ಬಂದಂತಹ ಆರಂಭದಲ್ಲಿ ಬಂದಂತಹ ಪ್ರಜ್ವಲ್ ರೇವಣ್ಣ ತಂದೆ ಮತ್ತು ತಾತನ ಕಾಲಿಗೆ ಎರಗಿ ನಮಸ್ಕಾರವನ್ನ ಮಾಡಿ ಆಶೀರ್ವಾದವನ್ನ ಪಡೆದರು. ರಮಾಕಾಂತ್, ಥ್ಯಾಂಕ್ ಯು ಹರೀಶ್.